ವೀರ ಮಾತೆ ಎತ್ತಿರುವ ನಿನ್ನ ಪಡೆದ ಜನನ ಜನಕರೇ ಕನ್ನಡ ಈಗ ಏನು ಅರಿಯದವನಂತೆ ಮುಂದೆ ಬಂದು ನಿಂತು ವಂದನೆ ಎಂಬೈದು ಕುಂಡುಗಳ ಕ್ಷಮಿಸಬೇಕೆಂದು ಬಂದಿರುವೆ. ನೀನು ಮಾಡುವ ತಾವು ಕಾರ್ಯಾರ್ಥದಾವದು ಕುವರ ನಿನ್ನ ಪಡೆದವನೇ ಅಹೋ ತಂದೆ ಹರಕ ಅಕ್ಷಮಾನನ ಪುಟ ಕಟಕ್ಷದಿಂದ ನಿರೀಕ್ಷಿಸಲು ನೋಡ ಮುಂದೆ ಚಿತ್ತಾಂಗಿ ಅಮ್ಮನವರ ಗರ್ಭಾತಿಗೆ ಹಿಮಕಿರಣಕ್ಕೆ ಪ್ರಾಯನಾದ ಸದ್ಧರ್ಮ ಬೊಬ್ಬುರುವಾನಲೇ ನಾನು ಉಳುಪಿ ದೇವಿಯ ಕರ ಕಮಲಂಗಳಿಂದ ಸಲುಹಿದ ಕಂಡನು ನಾನು. ಅಹೋ ಜನಕ ಅಹೋ ಬಾಲಕ ಹಿಂದಕ್ಕೆ ತೀರ್ಥಯಾತ್ರೆಗೆ ಬಂದ ಕಾಲದಲ್ಲಿ ಉಳುಪಿ ಚಿತ್ತಾಂಗಿಯವರನ್ನು ವಿವಾಹವಾಗಿ ಆ ಉಭಯರನ್ನು ನಮ್ಮ ತಾತನ ಗೃಹದಲ್ಲಿ ಬಿಟ್ಟು ಹೋದರಬೇಕೆಂದ ನಾವು ಇತ್ತ ಕಡೆ ಬಂದವರಾಗಲಿಲ್ಲವಂತೆ. ನಿಮ್ಮ ಉದರದಲ್ಲಿ ಜನಿಸಿದ ವೀರಾತಿ ವೀರನು ನಾನು, ಮಣಿಪುರದ ವೀರನು, ಅತಿ ಗಂಭೀರ ಬೊಬ್ಬುರುವಾನನೇ ನಾನು. ಇಂದು ನಿಮ್ಮ ಮುಂದೆ ಬಂದು ತಮ್ಮ ತನುಸಂಭವನೆಂದು ಒಂದು ಸೇವನ ಧನಂಜಯ ಏತಕ್ಕೆ ಸಂಶಯ? ಬಾಲಕನೇ ನೀನು ನುಡಿದ ನುಡಿಗಳು ಕೇಳು ನುಡಿಗಳಂತೆ ಕಾಣುವ ಎನ್ನೊಡಲ ಜನಿಸಿದ ಮುಟಕನನ್ನು ಕಡುಬಾರದೆ ಎನ್ನ ಅದನಿಗೆ ಬಡಬಡಿಸಿಕೊಂಬುವೆ. ಈಗ ನಿನಗೆ ಬಂದ ಕಡುಬೆಯಲ್ಲ ಒಡೆಬಡತಿ ಹೇಳಿದರೆ ಏನಾದರೂ ದೃಢ ನಂಬಿಕೆ ಆಗುವುದು ಕೂಡ ವಿಸ್ತರಿಸಿದ ವಂಶ. ಅಹೋ ತಂದೆ ಬಾಲಕ ಈ ಬಾಲಕನು ಮಾಡಿದ ತಪ್ಪನ್ನು ಒಪ್ಪದಿಂದ ಮಂದಿಸು. ತಂದೆಯ ಯತ್ನದ ಕುದುರೆಯನ್ನು ಧರಿಯದೆ ಕ್ಷತ್ರಿಯರ ಶೌರ್ಯಕ್ಕನುಸರಿಸಿ ನಿಮ್ಮ ಕುದುರೆಯನ್ನು ಕಟ್ಟಿರುವೆನು. ಅಹೋ ಜನಕ ತಂದೆಯ ಕೂಟ ವೈರತ್ವ ಸಲ್ಲದಂದು ತಾಯಿಯರ ಆಜ್ಞಾನುಸಾರವಾಗಿ ಮಂದಿರಕ್ಕೆ ಹೋಗೋಣ ಬಾರತೆಂದೆ ಹಿಂದೆ ಬೇರನ್ನ ಮುಂದೆ ಕೈಯಿಂದ ಹಾಕತರ ನಡೆಗೆ ಕಟ್ಟಿದ ಕುದುರೆಯೆಂಬೆಟ್ಟರ ಕ್ಷತ್ರಿಯರ ಹೊಟ್ಟೆಯಲ್ಲಿ ಹುಟ್ಟತಕ್ಕವನೇ ಹೇಗೆ ಸೂರಗಾಧವನ್ನು ವೀರನು ಹೇಳಿ ಬರುವ ಸಮಯದೇ ತನ್ನ ಬಾಹುಬಲಗಳಿಂದ ಜಯಿಸಬೇಕಲ್ಲದೆ ನಿನ್ನಂಥ ಭೂಭಾರಕನು ವೈರಿಗಳ ಪಾದಂಗಳಿಗೆ ಹೆರಗೋನೆ ನಿನ್ನಂಥ ಕುಲಗೇಡಿಗೋ ಎನಗೆ ಮಗನೇ ಅಲ್ಲ. ಎನ್ನ ಹೊಟ್ಟೆಯಲ್ಲಿ ಹುಟ್ಟಿದ ವೀರರ ಸೆದಗಟ್ಟಿ ಜಗಜ್ಜಟ್ಟಿ ಅಭಿಮಾನನಲ್ಲದೆ ಮತ್ತಾರಾಗಿರಾದವನ ಕಾರ್ಯರ ದ್ರೋಣನ ಪ್ರಕಟಿಸಿದ ಶಕಟ ಹೋದ ಮಧ್ಯದೊಳಗೆ ಹರಿಕಟವಂ ಗಗನ ಪುಟಕ್ಷ ನೆಗೆದು ಅವರ ಮುಖಕಂಗಳಿಗೆ ತನ್ನ ಪಾದಪುಟದಿಂದ ಅಲ್ಲಿಗೆ ವೀರ ಸ್ವರ್ಗ ಪಟಲವಂ ಹೊಂದಿದರ ಅಂಥವನು ನನಗೆ ಮಗನಾಗಲೇ ನಿನ್ನಂಥ ಬಂದ ಮತಿಗೆ ನನಗೆ ಮಗನೇ ಸಿಂಹದ ಹೊಟ್ಟೆಯಲ್ಲಿ ಸಿಂಹದ ಮರಿ ಹುಟ್ಟುವುದಾಗಲೇ ನಿನ್ನಂಥ ಬಡವರಿ ಹುಟ್ಟುವುದೇನೋ ಬೆಟ್ಟನೊಬ್ಬ ತಂದೆಗೆ ಹುಟ್ಟಿ ಮತ್ತೊಬ್ಬ ತಂದೆಯ ಹೆಸರೇಳುವ ಎನ್ನ ಜಂಭಾರಿನಂದನದ ಜಂಬದಿಂದ ಕುದುರೆಯನ್ನು ಕಟ್ಟಿ ಎನ್ನ ಸಂಘದ ಯುದ್ಧ ಮಾಡಲಾರದೆ ಈಗ ಮನೋನಿರ್ಧರಿಸಿಕೊಂಡು ಬಂದಿಯಾ? ಎನ್ನ ಒಡಲು ಜನಿಸಿದ ಹುಡುಗನೆಂದರೆ ಅಕ್ಷರ ಬಂದರೆ ಲೆಕ್ಕಕ್ಕೆ ತಾರದೆ ಎಲ್ಲದನ್ನು ಹೃದಯ ಮಾಡುತ್ತಿದ್ದನ ಕೀಳು ವಂಶದ ವೈಶ್ಯ ಹುಟ್ಟಿದ ಮಾತುಗಳನ್ನು ಮಗಳುವೆಯಾ? ಕುಲಗೇಡಿಗೆ ಹೆಚ್ಚು ಎನ್ನ ಮಗನಾಗಿದ್ದರೆ ಎನ್ನ ಗೆಲ್ಲುವ ಸಾಮರ್ಥ್ಯ ನಿನ್ನಲ್ಲಿರುತ್ತಿದ್ದ ಅಂತ ಕೋಮಟಿಗರಿಗೆ ಹುಟ್ಟಿದಿಂದಲೇ ಎನ್ನ ಪಾದಗಳೇ ಬಿದ್ದ ಇನ್ನು ನಿನ್ನ ರಕ್ತಾಭರದ ಬಂಗಾರದ ಕಟ್ಟೆಯನ್ನು ಇದೋ ಎನ್ನ ಪಾದದಿಂದ ಹೊತ್ತು ನೋಡಬಂಡ ನಿನ್ನ ಸೈನ್ಯವನ್ನು ಗಂಡ ಈ ಗಂಡಿ ತೋರುವ ಈ ಮೂರ್ಖ ಎಲ್ಲೋ ಮಾಡುವ ಪಕ್ಕ
ಅರ್ಥವಾದ ಮಾತುಗಳನ್ನಾಡಿ ವಿಚಾರವಿಲ್ಲದ ಗಂಟಲಿರುತ್ತದೆ